ಯಾರು ಹತ್ತು ನಿಮಿಷದ ಮೇಲೆ ಮಾತನಾಡಬಾರದು ಮ್ಯಾಕ್ಸಿಮಮ್ ಟೆನ್ ಮಿನಿಟ್ಸ್ ಅಷ್ಟೇ ಡಾಕ್ಟರ್ ರಂಗನಾಥ್ ಕರೆದಿದ್ದೀನಿ ಡಾಕ್ಟರ್ ರಂಗನಾಥ್ ಸಭಾಧ್ಯಕ್ಷರೇ ಮೊದಲನೇದಾಗಿ ಯಾರ್ಯಾರು ಹೇಳಿದ್ರು ಹೃದಯಪೂರ್ವಕ ಧನ್ಯವಾದಗಳು ಈ ಕಟುವಾದಂತ ಸಂದರ್ಭದಲ್ಲಿ ನೀವು ಒಂದು ಅಟ್ ಲೀಸ್ಟ್ ಮಾತಾಡಕ್ಕೆ ಕೊಟ್ಟಿರುವಂತದ್ದು ಬಹಳ ವಿಶೇಷತೆ ಇದೆ ಇದರಲ್ಲಿ ನಾನು ಬೇರೆ ತರ ವರ್ಣರಂಜಿತವಾಗಿ ಮಾತಾಡ್ಲಿಕ್ಕೆ ಬರಲ್ಲ ಮಾನ್ಯ ಸಭಾಧ್ಯಕ್ಷರೇ ನಮ್ಮ ತಾಲೂಕಿನ ಹಿತವನ್ನು ಕಾಪಾಡಲಿಕ್ಕೆ ಆಯ್ಕೆ ಮಾಡಿ ಕಳಿಸಿದ್ದಾರೆ ತಾವೆಲ್ಲ ಹೊಸಬ್ರಿಗೆ ಆದಷ್ಟು ಅವಕಾಶ ಕೊಡಬೇಕು ಅಂತ ಹೇಳಿ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಾರ್ಟಿಯ ಪರ ನಾನು ಕೇಳ್ಕೊತಾ ಇದ್ದೀನಿ ಏನಿವತ್ತು ಅತಿವೃಷ್ಟಿಯ ಪ್ರವಾಹ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ತಾಲೂಕುಗಳಲ್ಲಿ ಹಾನಿಯಾಗಿರೋದ್ರಲ್ಲಿ ಕುಣಿಗಲ್ ತಾಲೂಕು ಅತಿ ಹೆಚ್ಚಿನ ರೀತಿಯ ಹಾನಿಯಾಗಿದೆ ಅನ್ನೋದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು ಕರ್ನಾಟಕ ಚಿತ್ರಣ ಕೊಡ್ಲಿಕ್ಕಿಲ್ಲ ಮಾನ್ಯ ಸಭಾಧ್ಯಕ್ಷರೇ ನಮ್ಮ ತಾಲೂಕಿನ ಒಬ್ಬ ಶಾಸಕ ಮಾಡುವಂತ ಒಂದು ಮನವಿನ ನಾನು ತಮ್ಮಲ್ಲಿ ಬೇಡ್ಕೋತೇನೆ ಮೊದಲನೇದಾಗಿ ಇವತ್ತು ಏನು ಎಲ್ಲ ಕಡೆ ಮಳೆ ಆದಂತ ಸಂದರ್ಭ ತುಮಕೂರು ಜಿಲ್ಲೆಗೆ ಅದರಲ್ಲೂ ಕುಣಿಗಲ್ ತಾಲೂಕಿನ ಪ್ರವಾಹ ಜಾಸ್ತಿ ಆಗಿರುವಂಥದ್ದು ಇವತ್ತು ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀನಿ ಮಾನ್ಯ ಸಭಾಧ್ಯಕ್ಷರೇ ಹಿಂದೆಲ್ಲ 358 ವಾಡಿಕೆ ಮಳೆ ಆಗ್ತಿತ್ತು ಈಗ ವಾಸ್ತವಿಕವಾಗಿ 771 ಮಿಲಿಮೀಟ್ರಷ್ಟು ಆದಂಥದ್ದನ್ನು ಅಧಿಕಾರಿಗಳು ಮಂತ್ರಿಗಳಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿ ಕೊಟ್ಟಿರೋಂಥದ್ದು ಶೇಕಡವಾರು 100% 150% ಮಳೆ ಜಾಸ್ತಿ ಆಗಿದೆ ಆದರೆ ನೀವು ಕೊಡೋ ಅಂಥ ಅನುದಾನ 95% ಹಿಂದೆ ಹೊರಟೋಗಿದ್ದೀವಿ ಮಾನ್ಯ ಸಭಾಧ್ಯಕ್ಷರೇ ಈಗ ಒಂದು ವಿಚಾರ ತಮ್ಮಲ್ಲಿ ಹೇಳುವಂಥದ್ದು ಏನೇನೆಂದರೆ ಮೊದಲೆಲ್ಲ ಇಂದಿನ ಗಾಂಧಿಯ ತತ್ವ ಅಂತ ಹೇಳಿ ಗ್ರಾಮೀಣ ಪ್ರದೇಶದ ಹಳ್ಳಿಗಳನ್ನು ಅಭಿವೃದ್ಧಿ ಮಾಡೋಂಥ ಚಿಂತನೆಯಲ್ಲಿ ನಾವಿದ್ದೇವೆ ಅಂತ ಎಲ್ಲ ಪಕ್ಷದವರು ಬಂದಾಗೆಲ್ಲ ಹೇಳಿಕೆ ಕೊಡ್ತಾರೆ ಗಾಂಧೀಜಿಯವರು ಏನು ಹೇಳಿದ್ರು ಗ್ರಾಮ ಮತ್ತು ಕೆರೆಗಳನ್ನು ನೋಡ್ಕೊಳ್ಳಿ ಅಂತ ನಮ್ಮ ಕೆರೆಗಳು ಸುಮಾರು 285 ಕೆರೆಗಳು ZPV ಒಂದು ಕ್ಯಾಟಗರಿ ಬರುತ್ತೆ ಮಾನ್ಯ ಸಭಾಧ್ಯಕ್ಷರೇ ಅದಕ್ಕೆ ತಂದೆನೂ ಇಲ್ಲ ತಾಯಿನೂ ಇಲ್ಲ ಇವತ್ತು ಈ ಕಡೆ ಒಂದು ಕಡೆ ದೊಡ್ಡ ದೊಡ್ಡ ಕೆರೆಗಳು 100 ಎಕರೆ ಮೇಲೆ ಇರೋದನ್ನ ಮೈನರ್ ಇರಿಗೇಷನ್ಗೆ ಹೋಗುತ್ತೆ ಅದ್ರ ಮೇಲೆ ಇರೋಂಥದ್ದು ಮೇಜರ್ ಇರಿಗೇಷನ್ಗೆ ಹೋಗುತ್ತೆ ನಮ್ಮ ದೂರದೃಷ್ಟಿಗೆ ಮೈನರ್ ಇರಿಗೇಷನ್ ಮಂತ್ರಿಗಳು ಒಂದು ದಿವಸನಾರ ಒಂದು ಕರೆದು ನನಗೆ ಒಂದು ಹಿಂದೆ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಾಗಿದ್ದರು ಏನಾದರೂ ಒಂದು ಮಮಕಾರದಲ್ಲಿ 1 ರೂಪಾಯಿ ಏನಾದ್ರು ಕೊಟ್ಟಿದ್ರೆ ನಾನು ಇವತ್ತಿನ ದಿನ ಅವ್ರಿಗೂ ಧನ್ಯವಾದ ಹೇಳ್ಬೋದಾಯಿತು ಒಂದು ಕಡೆ ನಮಗೆ ಹೇಮಾವತಿಯ ಲಿಂಕ್ ಕೆನಾಲ್ನು 614 ಕೋಟಿ ರೂಪಾಯಿನ ತಡೆ ಹಿಡಿಯೋದಲ್ದಲೇ ಇವತ್ತಿನ ದಿನ ಮಾನ್ಯ ಮಂತ್ರಿಗಳು 1 ರೂಪಾಯಿನೂ ನನಗೆ ಕೊಟ್ಟಿಲ್ಲ ಕುಡಿಗಲ್ ತಾಲೂಕಿಗೆ ಅದ್ರ ಜೊತೆ ಈ ZP ಕೆರೆಗಳಲ್ಲಿ ಮೊನ್ನೆ ಒಂದು ಕೆರೆ ಇನ್ಸಿಡೆನ್ಸ್ ಮಳೆಯಲ್ಲಿ ಆಗಿದ್ದಂಥದ್ದು ತಮ್ಮಲ್ಲಿ ನಿವೇದನೆ ಮಾಡ್ಕೋತೀನಿ ಮಾನ್ಯ ಸಭಾಧ್ಯಕ್ಷರೇ ನನಗೆ ಬೆಳಿಗ್ಗೆ 6 ಗಂಟೆಗೆ ಫೋನ್ ಬರುತ್ತೆ ಮಳೆ ಜಾಸ್ತಿ ಆಗಿದೆ ಕೋಡಿ ಒಡೆದೋಗಿದೆ ಬಂಡು ಕೊರೆದೋಗಿದೆ ಅಂತ ನಾನು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಸಾಕಷ್ಟು ಒಂದು 500 ಜನ ಸೇರಿದ್ರು ಮಾನ್ಯ ಸಭಾಧ್ಯಕ್ಷರೇ ನಾನು ಇರೋಂಥ PDOಗಳು ವಾಟರ್ಮೆನ್ಗಳು ಪೊಲೀಸ್ ಫೋರ್ಸ್ ಎಲ್ಲ ಹಿಡ್ಕೊಂಡು ಹೋಗಿ ಕೂತ್ಕೊಂಡ್ರೆ ಏನು ಮಣ್ಣನ್ನು ಎಲ್ಲಿಂದ ತರೋದು ಅಂತಲೇ ಗೊತ್ತಾಗಲಿಲ್ಲ ಮಾನ್ಯ ಸಭಾಧ್ಯಕ್ಷರೇ ಕೇವಲ ಬೇಕಾದಂಥ ಸ್ಯಾಂಡ್ ಬ್ಯಾಗಿಗೆ ಬೇಕಾದಂಥ ಬ್ಯಾಗಿಗೆ ದುಡ್ಡು ಇಲ್ಲದಂಥ ಪರಿಸ್ಥಿತಿ ನಮ್ಮ ತಾಲೂಕಿನ ZP ಇರೋಂಥದ್ದನ್ನ ನಿಮ್ಮ ಹತ್ರ ಹೇಳ್ಕೊಳಕ್ಕೆ ದುಃಖ ಆಗುತ್ತೆ ನನಗೆ ಸುಮಾರು 1,000 ಬ್ಯಾಗ್ಗಳನ್ನು ತರಿಸ್ಲಿಕ್ಕೆ ದುಡ್ಡನ್ನ ಒಂದು ಇದನ್ನ ಆಯೋಜಿಸೋಕ್ಕೆ ಆಗಲ್ಲ ಅಂತಂದರೆ ಯಾವ ರೀತಿ ತಾಲೂಕಿನ ZP ಮತ್ತು CEO ಒಂದು ಅವ್ರ ಸ್ಥಾನ ಏನಿದೆ ಅಂತ ನನಗೆ ಅರ್ಥ ಆಗ್ತಿಲ್ಲ ಮಾನ್ಯ ಸಭಾಧ್ಯಕ್ಷರೇ ನಾನು ಹೋಗಿ ಕೂತ್ಕೊಂಡು M-Sand ಹಿಡಿದು ಆ ಸ್ಯಾಂಡ್ ಬ್ಯಾಗ್ಗಳು ರೆಡಿ ಮಾಡಿ 24 ಗಂಟೆ ನಾನು ಆ ಏರಿ ಮೇಲೆ ನಿಂತಿದ್ದೆ ಮಾನ್ಯ ಸಭಾಧ್ಯಕ್ಷರೇ ಈ ಪರಿಸ್ಥಿತಿ ನಮ್ಮ ತಾಲೂಕಿನಲ್ಲಿ ಎಲ್ಲ ಸದಸ್ಯರು ನೋಡ್ತಾರೆ ಈ ವಿಚಾರದಲ್ಲಿ ನಮ್ಮನೇಲಿ ಬೆಂಗಳೂರಲ್ಲಿ ನೀವು 2 ವರ್ಷಕ್ಕೆ 3 ಸಲ ರೋಡ್ ರಸ್ತೆ ಹಾಕ್ತೀರಿ ಒಂದೇ ಒಂದು ಕೆರೆ ಒಂದು ಡೆವಲಪ್ಮೆಂಟ್ ಮಾಡೋಕ್ಕೆ ZP ಕೆರೆಗಳನ್ನು 1 ಲಕ್ಷ ರೂಪಾಯಿ ಕೊಡೋಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತೀರಿ ಅನ್ನೋದು ಎಲ್ಲ ಸರ್ಕಾರವೂ ಅಷ್ಟೇ ನಿಮ್ದೊಂದೇ ಸರ್ಕಾರ ಅಲ್ಲ ಇದು ನಾನು ಮೊದಲನೇ ಸಲ ನಾನು MLA ಆದ ತಕ್ಷಣ ಏನೋ ಭಾಳ ಸಂತೋಷದಲ್ಲಿದ್ದೆ ಸಮ್ಮಿಶ್ರ ಸರ್ಕಾರ ಇತ್ತು ಏನೋ ಅವ್ರ ಜೊತೆ ಗುದ್ದಾಡ್ಕೊಂಡು ತೆಗೆದುಕೋಬೋದು ಅಂತ ತಕ್ಷಣವೇ 17 ಜನ ಭಾಗಿಯಾದರು ಹೊರಟೋಯ್ತು ಸರ್ಕಾರ ನನಗೆ 1,000 ಕೋಟಿ ರೂಪಾಯಿ ಅನ್ಯಾಯ ಜೊತೆ ಈ ಮಳೆ ಬೇರೆ ಭಾಳಷ್ಟು ತೊಂದರೆ ಕೊಡ್ತು ಇದ್ರ ಜೊತೆ ಇವತ್ತು ಈ ಕೆರೆಗಳು ಒಂದು ಕೆರೆ ಹೊಡೆದೋಗ್ಲಿಲ್ಲ ಮಾನ್ಯ ಸಭಾಧ್ಯಕ್ಷ 5 ಕೆರೆಗಳು ಹೊಡೆದೋಗ ಸಂದರ್ಭ
ಏನದು ಜರ್ಮನ್ ಕಿಚನ್? ಜರ್ಮನ್ ಕಿಚನ್ ನಮ್ಮೂರಿನ ಕಿಚನ್ಗೆ ಸರಿ.